ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಪ್ರಕೃತಿ. ಜೋರಾಗಿ ಧುಮುಕುತ್ತಿರುವ ಆ ನೀರಿನ ಅಲೆಗಳ ನಾದ, ಕುಹು ಕುಹು ಎಂದು ಕೂಗುತ್ತಿರುವ ಹಕ್ಕಿ ಪಕ್ಷಿಗಳ ಕಲರವ, ಕುಹು ಎಂದು ಕೂಗುತ್ತಿರುವ ಆ ಕೋಗಿಲೆಯ ನಾದ, ಇವೆಲ್ಲವನ್ನು ಕೇಳ್ತಾ ಇದ್ರೆ ನನ್ನ ಮನಸ್ಸು ರೋಮಾಂಚನಗೊಳ್ತಾ ಇದೆ. ನನಗೂ ಕೂಡ ಆ ಹಕ್ಕಿ ಪಕ್ಷಿಗಳಂತೆ ಹಾಡಬೇಕೆನ್ನುವ ಆಸೆ ಆಗ್ತಾ ಇದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಅಯ್ಯೋ, ಈ ಪ್ರಕೃತಿಯಲ್ಲಿ ಕಳ್ಳ ಕದಿಮರು ಓಡಾಡುವ ಸ್ಥಳ. ಹೌದು, ಇಲ್ಲಿ ನಿಲ್ಲುವ ಸ್ಥಳ ಇದಲ್ಲ. ಹೌದು, ಯಾರಾದರೂ ಡಕಾಯಿತರು ಬಂದು ನನ್ನನ್ನು ಕೆಣಕಿದ್ರೆ ನಾನು ಉಳಿಯೋದೇ ಡೌಟು. ಇಲ್ಲ, ಮೊದಲು ನಾನಿಂದ ಹೋಗಬೇಕು. ನಿಲ್ಲು ಕಾವೇರಿ, ನಿಲ್ಲು. ಯಾರು ನಾನು ಯಾರು ಎನ್ನುವುದು ಎಲ್ಲ ಯುವತಿಯರಿಗೆ ಗೊತ್ತು. ಈ ಭಾಗದ ಲಕ್ಷ್ಮೀಪುತ್ರ ಉಗ್ರ ದೇವ ಎನ್ನುವುದು, ಅಂಥದ್ರಲ್ಲಿ ನಿನಗೆ ಗೊತ್ತಿಲ್ಲವೆಂದರೆ ಇದು ಎಂಥ ಕ್ಷೇಮ. ನೋಡು, ನೀನು ಲಕ್ಷ್ಮೀ ಪುತ್ರನಾದ್ರೇನು ಸರಸ್ವತಿ ಪುತ್ರನಾದ್ರೇನು ನಾನು ಮನೆಗೆ ಹೋಗ್ಬೇಕು. ದಾರಿ ಬಿಡು. ದಾರಿ ಬಿಡಲು ಬಂದಿಲ್ಲ ನಾರೇ, ನಿನ್ನ ಸ್ತ್ರೀಲಿಂಗದ ಪರಿಹರಿಯಲು ಬಂದಿದ್ದಾನೆ ಈ ಹದಿಹರೆಯದ ಹೋರೆ. ಅಂದ್ರೆ ನಿನ್ನ ಮಾತಿನ ಅರ್ಥ ಅರ್ಥವಿಲ್ಲದೆ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಏ ಉಗ್ರದೇವ. ನೋಡು ಕಾವೇರಿ, ಒಂದೇ ಒಂದು ಮಾತಿನಲ್ಲಿ ಹೇಳಬೇಕಂದ್ರೆ ಏ ನಿನ್ನ ಸುಂದರವಾದ ಶೀಲ ಸವಿಯಲು ಬಂದಿದ್ದಾನೆ ವಿಷ ತುಂಬಿದ ಘಟ್ಟ ಸರ್ಪಣಗೆ. ಶ್ರೀಮಂತ್ರೆ, ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡು, ಇಲ್ಲ ಅಂದ್ರೆ ನಾಲಿಗೆಯನ್ನು ಕಿತ್ತು ನಾಯಿಗೆ ಹಾಕುತ್ತೇನೆ. ಎಚ್ಚರ. ಚುಚ್ಚಿ ಚುಚ್ಚಿ ಮಾತನಾಡುವ ಚಿಕ್ಕ ವಯಸ್ಸಿನ ಹೊಚ್ಚು ಚೆಟ್ಟೆ ಹೆಚ್ಚಿಗೆ ಉಚ್ಚರಿಸಿದರೆ ಮನಸ್ಸಿಚ್ಚೆಯಂತೆ ನಿನ್ನ ಚಂದುಟಿಯನ್ನು ಕಚ್ಚಿ ಬಿಡ್ತಾನ ಈ ಚಲದಂಕಮಲ್ಲ ಚಲುವ ಚೆನ್ನಿಂಗರಾಯ. ಶ್ರೀಮಂತ್ರೆ, ನಿನ್ನ ಇಚ್ಛೆಯಂತೆ ಕಚ್ಚಲು ಬಂದಿದ್ದೆ, ಆದ್ರೆ ಈ ಪ್ರಪಂಚದಲ್ಲಿರುವ ಕೆಚ್ಚದೆಯ ಚಲುವೆಯರು ನಿನ್ನ ಇಂಚು ಇಂಚಾಗಿ ಕತ್ತರಿಸ್ತಾರೆ ನನ್ನ ದೇಹವನ್ನು. ಕೆಚ್ಚದೆಯ ಚಲುವೆಯರು ಕಾವೇರಿ, ಈ ನಿನ್ನ ಪ್ರಪಂಚದ ಚಲುವೆಯರ ಚರಿತ್ರೆಯನ್ನು ಸ್ವಚ್ಛವಾಗಿ ಬಿಚ್ಚಿ ಹೇಳ್ತೀನಿ. ಈ ನಿನ್ನ ಹೃದಯದಲ್ಲಿ ಬಚ್ಚಿ ಇಟ್ಕೋ. ತನ್ನ ಗಂಡ ಹುಚ್ಚನೆಂದು ತಿಳಿದು ಮೆಚ್ಚಿದ ಮಿಂಡನಿಂದ ಚಾಕುಯಿಂದ ಇರಿದು ಅವನ ದೇಹಕ್ಕೆ ಕಿಚ್ಚು ಹಚ್ಚಿದ ಹುಚ್ಚು ಚಲುವೆಯರಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನಿಗೆ ಹುಚ್ಚು ಹಿಡಿಸಿ ಮೆಚ್ಚಿದವನ ಕೆನ್ನೆ ಕೆಚ್ಚುವಲು ಚಲುವೆ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲೇ.
ಚಂದ್ರಮನಂತ ಗಂಡ ಇದ್ದರು ಚೈನಿ ಹೊಡೆಯುವ ಚೆಲುವಿನೊಂದಿಗೆ ಚೆಕ್ಕಂದ ಆಡುವ ಹುಚ್ಚು ಹೋದ್ರಗಿತ್ತಿ ಹುಡುಗಿಯರಷ್ಟಲ್ಲ ಈ ನಿನ್ನ ಹಾಳ ಲೋಕದಲ್ಲಿ ಏ ಸಾವ್ಕಾರ! ಬಾಯಿ ಮುಚ್ಚೆ ಹೆಣ್ಣೆ, ತನ್ನ ಗಂಡನ ಹೆಸರು ಅಚ್ಚಳಿಯಾಗಿ ಇರಲೆಂದು ಕೈ ಮೇಲೆ ಟ್ಯಾಟೋ ಹಾಕಿಸಿಕೊಂಡು ತಾ ಮೆಚ್ಚಿದ ಚದುರಿನಿಂದ ಕೊಚ್ಚಿ ಹಾಕಿಸಿದ ಹುಚ್ಚು ಹುಡುಗಿಯರಷ್ಟಲ್ಲ ಈ ನಿನ್ನ ಪ್ರತಿಭೆಯಲ್ಲೇ ಗಂಡನ ಕಣ್ಣಿಗೆ ಮಣ್ಣೆರಚಿ ಮೆಂಡನ ಮಂಚವೇರಿದ ಹುಚ್ಚು ಹೋದರಗಿದ್ದರಷ್ಟಲ್ಲ ಈ ನಿನ್ನ ಪ್ರಪಂಚದಲ್ಲೇ ಏ ಕಾವೇರಿ, ಈ ನಿನ್ನ ಚೆಲುವೆಯರ ಚರಿತ್ರೆ ಎಷ್ಟು ಹೇಳಿದರೂ ತೀರಲಾರದು. ಸಾಕ, ಇನ್ನು ಬೇಕಾ? ಲೋ ಸಾವ್ಕಾರ, ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ. ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ಅವಳು ಕೂಡ 16 ಜನರಿಗೆ ಸೆರಗ ಹಾಸೆ ಎತ್ತಿರ್ಬೇಕು. ಈ ನಿನ್ನ ಬಂಡ ಜನ ಹರಿದು ಹೋಗುವ ಬತ್ತಿಯಲ್ಲಿ ದೀಪ ಹಚ್ಚಿದ ಆ ನನ್ನ ತಾಯಿಗೆ ಸೂಳೆ ಎಂದು ಬಗದೇನೆ ನನ್ನ ರಂಡ. ಏನು, ನನ್ನ ಹೆತ್ತ ತಾಯಿಗೆ ನಿಂದಿಸಿ ಮಾತನಾಡಿದ್ದೇನೆ ಕೆಟ್ಟ ಸೂಳೆ. ಹಾಗಾದ್ರೆ ಈ ತಕ್ಷಣದಲ್ಲಿ ಹಾರಿಸುವೆ ನಿನ್ನ ಶೀಲದ ಮಡಿಕೆಯನ್ನು. ಬಾರಲೆ ಬಂಡ ಬಾಲೆ ಬಾ. ದೂರ್ಸಲು ಮಾತಾಡೋ ರಾಕ್ಷಸ, ಇನ್ನೊಂದು ಸಾರಿ ನನ್ನ ಮೈ ಸ್ಪರ್ಶಿಸಲು ಬಂದಿದ್ದೆ ಆದ್ರೆ ನನ್ನ ಕೈಯಾರ ಸುಟ್ಟು ಭಸ್ಮವಾಗುವೆ. ಎಚ್ಚರ! ಭಸ್ಮ? ಏ ಬಾಲೆ, ಇನ್ನು ಸಣ್ಣ ಬಾಲೆ ನೀನು, ಈ ಭೂಮಿಯ ಕಾಣದ ಬಾಲಕಿ ನೀನು. ಈ ಬೌದ್ಧ ಬಂಧನನ್ನು ಭಸ್ಮ ಮಾಡ್ತೇನೆ ಬಜಾರೆ. ಹಾಗಾದ್ರೆ ಒಂದು ಕೆಲಸ ಮಾಡು, ಬಿಗಿಯಾಗಿ ತಪ್ಪಿಕೊಳ್ಳುವ ಏ ನನ್ನ ಬಾವು ಬಂಧನವನ್ನು. ಲೋ ಕಿರಾತಕ, ಒಂದು ಹೆಣ್ಣಿನ ಮುಂದೆ ಬಂದು ನಿನ್ನ ಗಂಡಸ್ತನದ ಪೌರುಷವನ್ನು ಮಾತಾಡ್ತಾ ಇದೆಯಲ್ಲ. ನೀನು ಗಂಡಸೇ ಆಗಿದ್ರೆ ಬಾರೋ ಬಾರೋ ಗಂಡಸಾಗಿ ಮುಂದಕ್ಕೆ. ಏನೇ ಚಿನಾಲೆ ಹೆಣ್ಣೆ, ಸುತ್ತು ಸಾವಿರ ಹಳ್ಳಿಗೆ ಸರ್ದಾರ್ ಅನಿಸಿಕೊಂಡಿರುವ ಈ ಉಗ್ರ ದೇವನಿಗೆ ಗಂಡಸ್ತರದ ಸವಾಲು ಹಾಕಿದೆಯೇನೆ ಚಿನಾಲೆ ಹೆಣ್ಣೆ. ಒಂದು ಮಾತು ಹೇಳ್ತೀನಿ ಕೇಳು, ಅವು ನಾವು ನಮ್ಮ ಊರಾಗ ಅಡ್ಡಾಡೋ ಭಜಂತ್ರಿಕಾಗಳ ಹಂದಿನ ಬಿಟ್ಟು ಮಗ ಅಲ್ಲ. ಅಂತದ್ರಾಗ ನಿನ್ನೆ ಬರ್ತಾನೆ ಅಂತ ಹೇಳ್ತೇನ ಮೆಟ್ಟಲಾಡಿ. ಇನ್ನೊಂದು ಮಾತು ನೆನಪಿಟ್ಕೋ, ಮುಗಿಲಿ ಕೆಂಪಾಗ್ಲಿ, ಭೂಮಿ ಎಲ್ಲ ತಂಪಾಗ್ಲಿ, ಗುಟ್ಟಾಗ ಮರ ಕೆತ್ತ ಮೇಲೆ ಬೀಳಲಿ, ಅವು ನಾವು ಬೇಕಾದಂತ ಸುನಾಮಿ, ಸುಂಡ್ರಗಾಳಿ, ಪರಳಿ, ಭೂಕಂಪ ಆದ್ರೂ ಒಟ್ಟ ಬಿಡಂಗಿಲ್ಲ. ಹೋಗಿ ಹೋಗಿ ನನ್ನ ಗಂಡಸ್ತನಕ ಸವಾಲು ಹಾಕಿದಿ ಅಂದ್ರ ಮಜ್ಜಿಗೆ ಗುಂಡ ಮೊಸರು ಗುಂಡದಾಗ ಕಡ್ಗೋಲ್ ಹಾಕಿ ಬರ್ತೀರಿ ಬುರ್ಗಾಯ ಬಿಸಿ ಬೆಣ್ಣಿ ತೆಗೆದ ಟೇಸ್ಟ್ ನೋಡಿದಾಗಲೇ ಗೊತ್ತಾಗೋದು ಈ ಉಗ್ರ ದೇವ ಮಾಮ ಹೆಂಗದ ನನ್ನದ. ಬಾರೆ ಬಂಗಾರಿ ಬಾ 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 ಬಾ. ಆರಿ ಹೋಯ್ತು ಕಾವೇರಿಯ ಶೀಲದ ದೀಪ, ಆರಿ ಹೋಯ್ತು.
ಶೀಲದ ಬುತ್ತಿ ನಾಯಿ ಮುಟ್ಟಿದ ಮಡಕೆಯಂತೆ ಆಗೆ ಹೋಯ್ತು. ತಾಕತ್ತು ತಾಕತ್ತು ತಾಕತ್ತು. ಈ ಕಾವೇರಿ ಹಾಕಿದಳು ಈ ಉಗ್ರ ದೇವನಿಗೆ ಷರತ್ತು. ಅದಕ್ಕಾಗಿ ಬಂತು ಅವಳ ಶೀಲಕ್ಕೆ ಆಪತ್ತು. ಇದೇ ಈ ಊರಿನ ಉಗ್ರ ದೇವನ ತಾಕತ್ತಿನ ಗಮ್ಮತ್ತು. ಪ್ರೀತಿಯಿಂದ ಕೊಟ್ಟರೆ ಮುತ್ತು, ಸಂಭೋಗಕ್ಕೆ ತಪ್ಪಿರದವಾಗಿ ನಡೆದುಕೊಂಡರೆ ಮಣ್ಣಲ್ಲಿ ಹೋಗುದು ಹಾಕುವೆ ಹೊತ್ತು. Yamaha. ಅಯ್ಯೋ ಪಾಪಿ, ಕೊನೆಗೂ ಹತ್ತಾಗಿ ಬಂದು ನನ್ನ ದೇಹವನ್ನ ಕಚ್ಚಿದೆಯಾ? ಯಸ್, ಎಲೆ ಹೆಣ್ಣೆ, ಹರಿದಾಡು ಹಾವಿಗೆ ಹದ್ದಿನ ಕಣ್ಣು. ಈ ನಡೆದಾಡುವ ನಾರಿಯರಿಗೆ ಈ ನರಮಾನವ ಉಗ್ರ ದೇವನ ಕಣ್ಣು. ಏ ಕಾವೇರಿ, ಕಣ್ಣಿಟ್ಟ ಹಣ್ಣನ್ನು ಗಿಳಿ ಕುಕ್ಕದೆ ಬಿಡುವುದಿಲ್ಲ. ಅಂಥದ್ರಲ್ಲಿ ಈ ಉಗ್ರ ದೇವ ಮನಸ್ಸಿಟ್ಟಿರೋ ಮಲ್ಲಿಗೆ ಹೂವಿನಂಗಿರೋ ನಿನ್ನಂತ ಹುಡುಗಿರಿ ಬಿಡ್ತಾನ? ಇಂಪಾಸಿಬಲ್. ಬಿಡುವುದೇ ಇಲ್ಲ, ಬಿಡಕ್ಕಾಗಂಗಿಲ್ಲ, ಬಿಡುವುದೇ ಇಲ್ಲ. ರಾಕ್ಷಸ ನೋಡು, ನನ್ನ ಸೀಲೆಗೆಡಿಸಿದ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ನಿನ್ನನ್ನು ಸುಟ್ಟು ಹಾಕಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಶಾಂತಿ. ಏ ಕಾವೇರಿ, ನಾನು ಈ ಜಗತ್ತಿಗೆ ಅಧಿಪತಿ. ಹರಿದು ತಿಂದಿದ್ದಾಯ್ತು ಈ ನಿನ್ನ ಶೀಲದ ಬುದ್ಧಿ. ನಿನ್ನನ್ನು ಬದುಕಲು ಬಿಟ್ಟರೆ ತಾನೇ ನನ್ನ ಕತ್ತಿಗೆ ಬರುವುದು ಒಂದು ಗತಿ. ಅವನವನು ಹೆಚ್ಚಾಗಿದೆ ನನಗೆ ಭಯದ ಭೀತಿ. ನಾನು ಈಗ ಕೊಡುವೆ ನನ್ನ 7 ಬಾರಿನ ಬಂದೂಕಿಗೆ ನಿನ್ನ ಆಹುತಿ. ಮುಗೀತು ಮನಸ್ಸಿನ ಭ್ರಾಂತಿ. ಹೆಣ್ಣಿನ ಶೀಲಹರಣ ಮಾಡಂತೆಂಬ ಹೆಜ್ಜೆ ಹಾಕಿದ್ರೆ ಈ ಹಟ್ಟವ್ಯೋಗಿ ಉಗ್ರ ದೇವ मजा तो मजा, दिलदार मजा इस जिंदगी में इस उग्रदेव. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love for the fakeness.